ಪದಕ್ಕೆ ನೀಡುವೆ ಬೇಡಲಾರಿ ನಿನ್ನ ಕೃಪೆಯ ಬೇಡಲಾರಿ ನಿನ್ನ ಕೃಪೆಯ ನಾನು ತರ್ತೇನೆ ಬೇಡಲಾರೆ ನಿನ್ನ ಕೃಪೆಯ ಮರುಳಾದೆಯೇನಯ್ಯ ವೈರಿ ಮೋಗರದಲ್ಲಿ ತತ್ತೋಂತ ದಿಕ್ಕು ತಗದಿ ತದಿನ ದಿನ ತತ್ತೋಂತ ದಿಕ್ಕು ತಾಗಿ ನಮ್ಮಲ್ಲೂ ಇಂತಹ ಪರಾಕ್ರಮಿಗಳಿದ್ದಾರೆ ಅಂತ ತಿಳಿದದ್ದೇ ಇವತ್ತು ನನಗೆ. ಇಂತಹ ಸಾಹಸ ಪ್ರಕಟಣೆ ನಿಜವಾಗಿ ಎಲ್ಲೂ ಇಲ್ಲ. ಅದು ಆಗ್ಬೇಕ ಅಪರೂಪಕ್ಕಿಂತದ್ದೇ ಆಗ್ಬೇಕು. ಮಹಾಭಾರತ ಸಂಗ್ರಾಮ ಹಿಂದೆ ಆಗಲಿಲ್ಲ, ಇವತ್ತೇ ಪ್ರಥಮ. ಹೌದು, ಕೆಲವೆಲ್ಲ ಸಂದರ್ಭಗಳು ಹಾಗೆ ಹೊತ್ತಾದ ಮೇಲೆ ಗೊತ್ತಾಗ್ತದೆ. ನಮ್ಮ ದೇವರಿಗೆ ಆ ಮಟ್ಟಿಗಡ್ಡಿಲ್ಲ, ಹೊತ್ತಾದ್ಮೇಲಾದರೂ ಗೊತ್ತಾಯ್ತಲ್ಲ ಇಂಥ ಪ್ರತಿಭೆಗಳು ಇಲ್ಲೆಲ್ಲೇ ಇದ್ದಾವೆ ಅಂತ. ಯಾಕೆ ಕಾರಣ ಮತ್ತೇನು ಅಲ್ಲ, ದೇವರು ತಿರುಗಾಟ ಹೆಚ್ಚಾಯಿತು ಬಿಟ್ಟರೆ ಅಲ್ಲಲ್ಲಿ ಸೂಕ್ಷ್ಮ ಪ್ರದೇಶಗಳಲ್ಲಿ ನಮ್ಮಂಥ ಪ್ರತಿಭೆಯ ಪ್ರಚಾರವನ್ನು ಗಮನಿಸ್ತಿಲ್ಲ, ಸಮಸ್ಯೆ ಆಗುವುದಲ್ಲಿ. ಹೌದು, ಅದಕ್ಕಾಗಿ ಅದೆಲ್ಲ ಸೂಕ್ಷ್ಮವಾಗಿರುವುದು ಬೇಡ ಅಂತ ಆಗಾಗ ಒಂದೊಂದು ವೇದಿಕೆಯನ್ನು ನಾವೇ ನಿರ್ಮಿಸಿಕೊಡು. ನೀವು ದೊಡ್ಡೋಡ್ತಾ ಓಡಾಟ ಮಾಡಬೇಡಿ, ಹೆದ್ದಾರಿಯಲ್ಲಿ ಮಾತ್ರ ನಮ್ದು ಓಡಾಟ, ಒಳದಾರಿಯಲ್ಲಿ ಹೋಗುವುದೇ ಇಲ್ಲ. ಏನ್ ಮಾಡುವ ಪುಣ್ಯಾತ್ಮ, ಒಳದಾರಿಯಲ್ಲಿ ಹೋಗ್ಬೇಕು ಅಂತ ನಾನು ತಿಳ್ಕೊಳ್ಳುದು. ಮೊದ್ಲೇ ಎಲ್ಲ ಹೋಗಿರ್ತಾರೆ, ಮತ್ ನಮ್ಗ ಆ ದಾರಿ ಬೇಡ ಅಂತ ಯಾಕೆ? ನಿಜವಾಗಿ ಹೇಳ್ಬೇಕ, ಮೊದ್ಲೇ ಹೋಗಿರ್ತಾರೆ ಎನ್ನುವ ಕಾರಣಕ್ಕೆ ನಾವು ಹೋಗದೆ ಇರಬಾರ್ದು. ಯಾಕೆ? ಮೊದ್ಲಿನವ್ರು ಎಲ್ಲೆಲ್ಲಿ ಓಡಾಟ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂತ ನಮಗೆ ಗೊತ್ತಾಗಬೇಕಿದ್ರೆ ಅವರು ಹೋದಲ್ಲೆಲ್ಲ ನಾವು ಒಂದೊಂದು ಸುತ್ತ ಹೋಗಿ ಬರಬೇಕ. ನಾನೇ ಹೇಳುದು ಹೇಳ್ಬೇಕು. ಹೌದು, ಯಾಕೆ ಹೇಳು? ನೀನು ಹೋಗಿ ಅನುಭವ ನಿನಗೆ ಪಕ್ವವಾಗಿದೆ. ಹಾ ಹೌದು, ನೀನು ಕೆಲವು ಕಡೆಯಲ್ಲಿ ಹೋಗಿ ಬಂದಿಯಲ್ಲ, ಅದಕ್ಕಾಗಿ ನಿನಗೆ ಗೊತ್ತುಂಟು. ಅದಕ್ಕಾಗಿಯೇ ದೇವ್ರಿಗೆ ಹೇಳುದು, ಸ್ವಲ್ಪ ಒಳದಾರಿಯಲ್ಲೆಲ್ಲ ಓಡಾಡು ಇನ್ನಾದ್ರು. ನೋಡು, ಏನ ಹೋಗ್ತೇನೆ, ಏನಾದ್ರೂ ಉಳಿಸುಂಟು ಅಂತ ನೋಡ್ತೇನೆ ಅಲ್ಲೂ. ಹಾ ಹೌದಾ, ಉಳಿಸ್ಬೇಕು. ಅಲ್ಲ ನನ್ ಗೊತ್ತಿಲ್ಲ, ಹೋದ್ರೆ ಕಲಿಬೇಕು, ನನ್ ಗೊತ್ತಿಲ್ಲ. ಅಲ್ಲಲ್ಲ, ಆಗ ಹಿಂದ್ಗಡೆಯಿಂದ ಬರುವವರಿಗೆ ಅಂತ ಒಂದ್ ಸ್ವಲ್ಪ ಸ್ವಲ್ಪ ಇಟ್ಟೇ ಬರ್ತೇವೆ. ಅಂದ್ರೆ ನಮ್ಗೆ ಯಾವತ್ತೂ ಹೋಗ್ಲಿಕ್ಕೆ ಆಗುದಿಲ್ಲ. ನಾವು ಹೋದಲ್ಲೆಲ್ಲ ನಮ್ದು ಒಂದೊಂದು ಉರು ಕುರು ಕುರು ಕುರು. ಹೌದೌದು, ಇದೋ ಮತ್ತೇನಲ್ಲ, ಇಲ್ಲಿಯವರಿಗಾಗಿ ಬಂದು ನಿಮ್ಮ ಸಂಭಾಷಣೆಯನ್ನ ಕೇಳಿ ದಕ್ಕಿದ್ದು. ಒಬ್ಬೊಬ್ಬರು ಸಾಹಸ ಪ್ರಕಟ. ಹೌದಪ್ಪ, ಹೆಚ್ಚಿಕೊಳ್ಳಿ. ಮುಂದೆ ನಡೆಯುವಂತಹ ಭಾರತ ಹಬ್ಬದಲ್ಲಿ ಏನೇನು ಮಾಡ್ತೀರಿ? ನಿಮ್ಮ ನಿಮ್ಮ ಸಾಹಸ ಎಷ್ಟು? ಒಬ್ಬೊಬ್ಬರು ಮಾತಾಡಿದ್ರು ಮಾರಾಯ, ಕಿವಿ ತಂಪಾಗ್ತದೆ, ಮನಸ್ಸಿಗೆ ಎಷ್ಟು ಹಿತ ಆಯ್ತು. ಹೌದಪ್ಪ, ಖಂಡಿತ ಹೇಳ್ತೇನು. ಸಾಹಸವನ್ನ ತೋರುವ ಬಗೆಯಲ್ಲಿ ನಮ್ಮ ಅಜ್ಜ ಒಂದು ಹಗಲು ಸಾಕು, ಒಂದು ಹೌದು, ಅವನ್ ರಾತ್ರಿ ಕೊಂಡು ಕಾಣುದಿಲ್ಲ ಈಗ. ಒಂದ್ ಆ ಮಟ್ಟಿ ನಿನ್ನ ಅಪ್ಪಟ್ಲ, ಅವನು ರಾತ್ರಿ ರಾಜ, ಅವ ರಾತ್ರಿ ಕೆಲಸವೇ ಹೆಚ್ಚು ಅಪ್ಪನದ್ದು. ಈಗ ನೋಡು ಸುಂದಿಗ್ಧ ಆಗ್ತದೆ, ಅಜ್ಜನದ್ದು ಹಗಲಾಯ್ತು, ಅಪ್ಪನದ್ದು ರಾತ್ರಿ ಆಯ್ತು, ಈಗ ನಿಂಗೆ ಇದ್ದವ್ ಸಂದಿಗ್ಧ. ಇಲ್ಲಪ್ಪ, ನಮ್ಮದು ಹಗಲು ರಾತ್ರಿ 24x7, ನಮ್ಮದು ಹಾಗೆ ಹೀಗೆ ಇಲ್ಲವೇ ಇಲ್ಲ. ಬರ್ಬೇಕು, ಪರಿಭೇದವೇ ಇಲ್ಲ ಆ ಮಟ್ಟಿಗೆ ಸಮಾಧಾನ. ಹೌದೌದು, ಪರಿಶ್ರಮ ಅಲ್ಲ ಬೇಕಪ್ಪ, ಪಕ್ವತೆ ಎಲ್ಲ ಸುಮ್ಮನೆ ಬರುವುದಿಲ್ಲ, ಅಷ್ಟು ಕೆಲಸ ಮಾಡ್ಬೇಕು. ಪಕ್ವತೆ ಪ್ರಾರಂಭ ಆಗುದಿಲ್ಲ, ಇನ್ನು ಮುಂದೆ ಗೊತ್ತಾಗ್ತದೆ ಪ್ರಾರಂಭದಲ್ಲಿ. ಹೌದೌದು ಹೌದು, ಹಾಗೆಯೇ ಅವರೆಲ್ಲವರ ಪರಾಕ್ರಮದ ಬಗೆಗಾಗಿ ಕೇಳಿ ತಿಳಿದಂತಹ ನನಗೆ ನಗುವನ್ನು ತಡೀಲಿಕ್ಕೆ ಆಗಲಿಲ್ಲ. ಬಳಿರೆ ಬಳಿರೆ ಭವರವಾದುದು ಆಗುವುದು ಆಗುವುದು. ಕಂಡಯ್ಯ ನೋಡಿದ್ಯಾ, ಭವರವಾಗುವ ಬಗೆಯನ್ನ, ಇವರು ಹೇಳಿದ ಬಗೆಯನ್ನ ನೋಡ ಸಾಹಸ ಹೇಗು. ಅಯ್ಯ ಹೇಳುವುದೇ ಅಲ್ಲ, ಒಬ್ಬೊಬ್ಬರ ಮಾತನ್ನ ಕೇಳಿ ದಿಗ್ಭ್ರಮೆಯ ಆಗಿ ಹೋಯ್ತು. ಎಲ್ಲೂದು ಬೇಡ ಹೇಳಿದ್ರಲ್ಲ. ಹೌದಪ್ಪ, ಶ್ರೀ ಲಲನೆಯ ರಸ ಅಲ್ವಾ, ನೀನು ಕೇಳಬೇಕು ಅದನ್ನು.
ಇವರೆಲ್ಲವರ ಮಾತನ್ನ ಕಟ್ಟಿಕೊಂಡು ಇವರ ಸಂಗಡವನ್ನ ಸೇರಿ ಭಾರತ ಹವನ್ನ ಗೆಲ್ಲುವುದಕ್ಕೆ ಮುಂದಾಗಿ ಹೊರಡ್ತಾ ಇದ್ದೀಯ. ಒಂದು ಮಾತು ಹೇಳ, ಉಳಿದವರ ಯಾರು ಕಾಂಬುವುದೇನು, ಅಳಿವರಿಲ್ಲ, ದೂರವಿದೇನು. ಅಳಿವು ಉಳಿವು ಉಂಟು ಅಂತ ಆದ್ರೆ ಯುದ್ಧಕ್ಕೊಂದು ಅರ್ಥ ಅರ್ಥ ಅಲ್ವಾ? ಹೌದು, ಈಗ ಅದು ಯಾವುದು ಇಲ್ಲ ಅಂತ ನೀ ಹೇಳುದ. ಹೋರಾಟ ಎನ್ನುವುದು ಸುಮ್ಮನೆ ಎರಡು ಹೋರಿಗಳ ನಡುವೆ ಆಗುವ ಆಟ ಆಗ್ಬಾರ್ದು, ಎರಡು ಜಟ್ಟಿಗಳ ನಡುವೆ ನಡೆಯುವಂತ ಅದು ಆಗ್ಬಾರ್ದು. ಅದಕ್ಕೊಂದು ಅರ್ಥ ಬರಬೇಕು ಅಂತಾದ್ರೆ ಅಳಿವು ಉಳಿವು ಬೇಕು ಅಲ್ವಾ? ಹಾಗಾಗಿ ಈ ವಿಷಯವಾಗಿ ನಾನು ಮಾತಾಡುವುದಕ್ಕೆ ಮುಂಚೂಣಿಯಾಗಿ ಬಂದಿದ್ದೇನೆ. ನಿನಗೆ ಅರ್ಥ ಆಗಲಿಲ್ಲ ನನ್ನ ಮಾತು. ಇವರೆಲ್ಲವರೂ ಒಂದೊಂದು ಬಗೆಯಲ್ಲಿ ತಮ್ಮ ಸಾಹಸವನ್ನ ಪ್ರಕಟಿಸುವ ನಿಟ್ಟಿನಲ್ಲಿ ಮಾತಾಡಿದ್ದಾರೆ, ನಾನು ಅದಕ್ಕೆ ಬಂದೆ. ಅಂದ್ರೆ ಅವರೆಲ್ಲ ಕೇಳಿಕೊಂಡ್ರು ನಮ್ಮ ಸಾಹಸ ಇಷ್ಟು ಅಂತ. ಹೌದು, ಭಾರತ ಹವನ್ನ ಗೆಲ್ಲುವುದಕ್ಕೆ ನಮಗೆ ಇಷ್ಟು ಸಮಯ ಸಾಕು ಅಂತ ಅವರೆಲ್ಲ ಹೇಳಿ. ಹೌದು, ಆದ್ರೆ ನಮ್ದು ನಿಮ್ದೇನು? ತೋರಿಸುವುದಕ್ಕಾಗಿ ಇಲ್ಲಿಯವರೆಗೆ ಬಂದವ. ಒಬ್ಬನಿಗೆ 15 ದಿವಸ, ಒಬ್ಬನಿಗೆ 1 ತಿಂಗಳು, ಒಬ್ಬನಿಗೆ ಹಗಲು, ಒಬ್ಬನಿಗೆ 1 ರಾತ್ರಿ. ಇವರೆಲ್ಲವರೂ ತಮ್ಮ ಅವಧಿಯನ್ನು ಹೇಳಿದ್ರು. ನಮಗೂ ಅಷ್ಟೆಲ್ಲ ಬೇಡವಾ? ಅಷ್ಟೆಲ್ಲ ಬೇಡವೇ ಬೇಡ. ಇದೆಲ್ಲ ಭಾರತ ಹವ ಎಲ್ಲ ನಮ್ಮ ಲೆಕ್ಕದಲ್ಲಿ ಒಂದು ಯುದ್ಧವೇ ಅಲ್ಲ. ಅಂದ್ರೆ ಅಲ್ಲ ಅಂತಾದ್ರೆ ಗೆಲ್ಲುವಲ್ಲಿ ಒಂದು ಅವಕಾಶ ಅನ್ನೋದು ಅವಕಾಶ ಬೇಕು. ಅವಕಾಶಕ್ಕಾಗಿ ಪ್ರತಿಭೆಯು ಉಂಟು ಅಲ್ವಾ? ಬಹಳ ದೊಡ್ಡ ಸಮಯ ಎಲ್ಲ ತೆಗೆದುಕೊಳ್ಳುವುದಿಲ್ಲ. ಒಂದೇ ಬಾಣ ಸಾಕು, ಒಂದೇ ಬಾಣ, ಒಂದು ಬಾಣದಲ್ಲಿ ಮುಗಿಸಿ ಬಿಡ್ತೆ. ಹೌದಾ? ಜಯ ಸಿರಿಯನ್ನ ತಂದು ಒಪ್ಪಿಸ್ತಿ? ಜಯ ಸಿರಿಯನ್ನ ತಂದು ಗೂಡಿಪತಿಯ ಪದತಲದಲ್ಲಿ ಬೀಸಾಡ್ತೇನೆ. ಇವರೆಲ್ಲ ಹೇಳ್ಕೊಂಡು ಸಾಹಸವನ್ನು ಮಾಡುವುದಕ್ಕೆ ನಮಗೂ ಇಷ್ಟು ಸಮಯ ಸಾಕು, ನಿನ್ನ ಆಶೀರ್ವಾದ ಒಂದಿರಲಿ ಅಂತ ಹೇಳಿದ್ರು. ಗೆಲ್ಲುವುದಕ್ಕೆ ನಿನಗೆ ಒಂದು ಬಾಣ ಸಾಕ? ಒಂದೇ. ಅದ್ರ ಜೊತೆಗೆ ನಾವು ಈಗ ಗುತ್ತಿ ತೀರ್ಮಾನ ಮಾಡಿದ್ದೆ. ಏನು? ಯಾರ ಕೃಪಾ ಪೂಷಿತಕ್ಕೂ ಒಳಗಾಗಬಾರದು ಈ ವರ್ಷ. ಸ್ವತಂತ್ರವಾಗಿ ಏನಾದರೂ ಮಾಡೋದಿದ್ರೆ ಒಂದು ಪ್ರಯತ್ನ ಮಾಡುವ ಅಂತ ಈಗ ಪ್ರಾರಂಭ ಮಾಡಿದ್ದೇವೆ. ಈ ಮಾತು ಇವತ್ತಿಗೆ ಸೀಮಿತವಾ ಅಥವಾ ಮುಂದೆ ಉಂಟ? ಅಲ್ಲ, ಮುಂದೆ ಬದಲಾವಣೆ ಆದ್ರೆ ಮತ್ತೆ ನೋಡುವ ಎಷ್ಟೊತ್ತಿಗೆ ಏನೇನು ಬದಲಾವಣೆ ಆಗ್ತದ. ಮಾರಾಯ, ನಿಮ್ಮ ಪಕ್ಷದ ಸುದ್ದಿ ಬೇಡ ಮಾರಾಯ. ಹಾಗಾಗಿ ಬದಲಾವಣೆ ಆದ್ರೂ ತೊಂದರೆ ಇಲ್ಲ, ವ್ಯವಸ್ಥಿತವಾದ ಬದಲಾವಣೆ ಆದ್ರೆ ಸಾಕು ಅಷ್ಟೇ. ಹೌದಪ್ಪ, ವ್ಯವಸ್ಥೆ ವ್ಯವಸ್ಥೆಯಾಗಿಯೇ ಉಳಿದ್ರೂ ಅಡ್ಡಿಲ್ಲ, ಅದು ಮೊದ್ಲು ವ್ಯವಸ್ಥಿತವಾಗಿಯೇ ಇರ್ತದೆ.
ನಾಲ್ಕಾರು ತಿಂಗಳು ಹೋಗಿ ಒಂದು ಸೆಕೆ ಬಂದು ಬೀಳಿ ಪ್ರಾರಂಭ ಆಗ್ಲ, ಕಡೆ ಮತ್ತೆ ನೋಡುವ. ಬಿಡು, ಏನೇ ಇದ್ರು ಯಾರ ಕೃಪಾಶೀರ್ವಾದವು ನಮಗೆ ಬೇಡ. ಒಂದೇ ಒಂದು ಶರದಲ್ಲಿ ಜಯಸಿರಿಯನ್ನ ನಾನು ತರ್ತೇನೆ, ಬೇಡ ಲಾರೆ ನಿನ್ನ ಕೃಪೆ. ಮರುಳಾದೆಯ ವೈರಿ ಮೋಗರದಲ್ಲಿ ತತ್ತೋಂತ ದಿಕ್ಕು ತಗದು ತದಿನ ದಿನ ತತ್ತೋಂತ ದಿಕ್ಕು ತಾಗೆ ಮರುಳಾದೆಯೇ ನಯ್ಯಾ ವೈರಿ ಮೋಗರದಲ್ಲಿ ಮರುಳಾದೆಯೇ ನಯ್ಯಾ ವೈರಿ ಮೋಗರದಲ್ಲಿ ಇರುವ ವೀರರ ಬಲ್ಲಯ್ಯ ಬಲ್ಲಯ್ಯ ಗೆಲ್ವುದೆಂತ